ಇವತ್ತಿನ ಸರ್ಕಾರ ದರಿದ್ರ ಸರ್ಕಾರ ಅಂತ ಹೇಳ್ತೀನಿ ನಾನು. ಏನ್ ಕೊಟ್ಟಿರಿ ನೀವು? ನೀವು ಬಂದಿರೋದು ಒಂದೇ ಹಿಜಾಬು, ಪ್ರವೀಣ್ ಹತ್ಯೆ, ಹರಿಷ ಹತ್ಯೆ, ಇವೆಲ್ಲ ಕೊಟ್ಟರು ಅಷ್ಟೇ. ಏನ್ ಜನ ದಟ್ರ? ಜನ ನೋಡ್ತಾರೆ ನೋಡ್ತಾರೆ, ಎಷ್ಟು ನೋಡ್ತಾರ? ಅದಕ್ಕಾಗಿ ನಿಮ್ಗೆ 65 ಸೀಟ್ ಕೊಟ್ಟಿದ್ದೀವಿ ನೋಡಿ, 65 ಸೀಟ್ ಕೊಟ್ಟಿದ್ದೀವಿ. ಒಂದು ಶಾಂತಿ ಆಯ್ತು ನೋಡ್ರಿ, ಈಶ್ವರಪ್ಪ ಹೊರಗ್ ಬೈಕ್ ಟಿಕೆಟ್ ಕೊಡ್ದೆ, ಅವ್ರ ಮಗನಿಗೆ ಕೊಡ್ದೆ, ಇಡೀ ಶಿವಮೊಗ್ಗ ಶಾಂತಿ ಆಯ್ತು. ಹೌದಲ್ಲ? ಯಾರೇ ಮಾಡ್ಲಿ, ಯಾವುದೇ ಜಾತಿ, ಮುಸ್ಲಿಮು, ಹಿಂದೂ, ಕ್ರಿಶ್ಚಿಯನ್, ಯಾವನೇ ಮಾಡ್ರಿ, ಒತ್ತು ಒಳ ಹಾಕ್ರಿ. ನಮ್ಮ ಮುಖ್ಯಮಂತ್ರಿ ಯಾರು? ನುಡಿದಂತೆ ನಡೆಯುವಂತ ಮುಖ್ಯಮಂತ್ರಿ ರಾಜ್ಯದ ಸಿದ್ದರಾಮಯ್ಯ ಅವರು. ಗೋಪಾಲಕೃಷ್ಣ ಬೇಳೂರನ್ನು ಒಂದು ಆಯ್ಕೆ ಮಾಡಬೇಕು ಅಂತ ಹೇಳಿ ಸಮಸ್ತ ಎಲ್ಲರೂ ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಣಬಲವೋ ಜನಬಲವೋ ಚುನಾವಣೆ, ಅಯ್ಯೋ ಏನು 27ನೇ ತಾರೀಕಿಗೆ ಬಂದ್ರೆ ಸಾಕು, ನಾನು ಎಲ್ಲ ಬಂದ್ ಮಾಡಿಸ್ಬಿಡ್ತೇನೆ, ಇವ್ರದ್ದೆಲ್ಲ ಪುಂಗಿ ಬಂದಾಗ್ಬಿಡ್ತೇನೆ, ಮುಖಂಡ್ರೆ ಎಲ್ಲ ಬರೋದಿಲ್ಲ ಅನ್ನೋದು ಒಂದ್ ಕಡೆ. ಅದಾದ ನಂತರ 27 ಕಳೆದಿವೆ, ಏನಾದ್ರು ಮಾಡಿ ಮಲಯ ಸಾಯಿಲ್ ಅಂತ. ಆ ನಂತರ ನೋಡಿದ್ರೆ 7, 8, 9 ಮೂರು ಸಲ ಚುನಾವಣೆ ಮುಗಿಸ್ಬಿಡ್ತೇವೆ, ಇವರೆಲ್ಲರನ್ನು ಪುಂಗಿ ಬಂದ್ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ನಮ್ಮನ್ನು ಹಾಸ್ಯ ಮಾಡಿದ್ರು, ನಮ್ಮ ಬಗ್ಗೆ ಅಪಪ್ರಚಾರ ಮಾಡಿದ್ರು, ಇನ್ನೊಂದು ಮಾಡಿದ್ರು, ಬಡುಗರೆ ನಾಯಕ ಅಂತ ಹೇಳ್ಕೊಡುವುದಂತವ್ರು ಈಗಾಗಲೇ ನಾಯಕರು ಮಾತಾಡಿದ್ರು. ಹಿಂದೆ ಚುನಾವಣೆ ಉಡುಗಡೆ ನಾಯಕರಂತ ಹೇಳಕ್ಕೆ ಎಂದು ಬಂದಿರುತ್ತ ಮನುಷ್ಯ, ಇವತ್ತು ಶರಾವತಿ ಉಡುಗಡೆ ಮುಡಿಸುವಂತಲ್ಲ ಈ ನಾಯಕ, ಇವತ್ತು ಕೇಳೋದಲ್ಲ ಯಾರು ಏನ್ ಹೇಳಿದ್ರು. ಒಂದು 6 ತಿಂಗಳ ಹಿಂದೆ ಯಡಿಯೂರಪ್ಪ ಮುಖಾಂತರ ಏನ್ ಹೇಳಿದ್ರು, 3 ತಿಂಗಳಲ್ಲಿ ನಮ್ಮ ಸರ್ಕಾರ ಮತ್ತು ಕೇಂದ್ರದವರು ಒಪ್ಪಿಗೆ ಕೊಟ್ಟು ಹಕ್ಕುಪತ್ರ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ನಾಚಿಕ ಬಗ್ಗೆ ಇವರಿಗೆಲ್ಲ, ಮುಳುಗಡೆ ನಾಯಕ ಅಂತ ಹೇಳ್ಕೊಳಕ್ ಇವರಿಗೆಲ್ಲ ನಾಯಕರೇ ಹೇಳ್ಕೊಂಡು ಓಟ್ ಗೆದ್ದು ಗೆದ್ದು 5 ವರ್ಷ ಆಡಳಿತ ಮಾಡಿ ಜನರ ಬೀದಿ ತಂದು ಹೋದ್ರು. ಇವತ್ತು 9,000 ಹಕ್ಕು ಪತ್ರ ವಜಾಕ್ ಹೋಗಿದೆ. ನಾನು ಗಮನಕ್ಕಿದೆ ನಾಯಕರೇ, ಮಧು ಬಂಗಾರಪ್ಪನವರು ನಾವು ಹೋರಾಟ ಮಾಡಿದ್ದೀವಿ, ಪಾದಯಾತ್ರೆ ಮಾಡಿದ್ದೀವಿ, ನಮ್ಮ ಸರ್ಕಾರ ಅವತ್ತಿರ್ಲಿಲ್ಲ, ಇವತ್ತು ನಮ್ದೇ ಸರ್ಕಾರ ಬಂದಿದೆ, ರೈತರ ಪರವಾಗಿ ದೊರೆಯುತ್ತೆ ಮಾಡಬೇಕು, ಈ ರಾಜ್ಯದ ಜನರಿಗೆ ಹಕ್ಕು ಕೊಡಬೇಕು ಉದ್ದೇಶ ನಮ್ದಿದೆ, ಅದಕ್ಕೋಸ್ಕರ ಈ ರಾಜ್ಯದ ಸರ್ಕಾರ ಜನಪರವಾದಂತ ಕೆಲಸವನ್ನ ಮಾಡಬೇಕಾಗಿದೆ. ಹಿಂದಿದ್ದಂತ ಬಿಜೆಪಿ ದರಿದ್ರ ಸರ್ಕಾರ ಏನ್ ಮಾಡಿತ್ತು? ಯಾರಿಗಾದ್ರೂ ಒಂದು ಮನೆ ಕೊಡುವಂತ ವ್ಯವಸ್ಥೆ ಈ ತಾಲೂಕಿನಲ್ಲಿ ಮಾಡ್ತಾರೆ? ಇವರು ಒಂದು ಮನೆ ಕೊಟ್ಟಿಲ್ಲ, ಒಂದು ಹಕ್ಕು ಪತ್ರ ಕೊಟ್ಟಿಲ್ಲ, ಒಂದು ನಿವೇಶನ ಕೊಟ್ಟಿಲ್ಲ, ಬಸ್ ಬಿಡಬೇಕಂತ ಬಹಳ ಜನ ಕಾಯ್ತಾರೆ, ಫ್ರೀ ಬಸ್ ಬಿಟ್ಬಿಟ್ಟಿದ್ದೀವಿ ಈಗ ಗವರ್ಮೆಂಟ್ ಬಸ್ ಬೇರೆ, ಹೆಣ್ಣು ಮಕ್ಕಳು ಬಿಡ್ತಾ ಇಲ್ಲ, ನಮ್ಮ ಅತ್ತೆಂಗರು ತವ್ರ ಮನೆಗೆ ಹೋಗ್ರಿ ಅಂದ್ರೆ ದೇವಸ್ಥಾನ ಕೊಟ್ಟಾರೆ, ಅವ್ರು ಬೇರೆ ಈಗ ದೇವಸ್ಥಾನಕ್ಕೆಲ್ಲ ಹೊಟ್ಟಿದ್ದಾರೆ ಎಲ್ಲ ಕಡೆ. ಈಗ ನಾವು ಬಿಡಂಗಿಲ್ಲ, ಬೇಡ ಅನ್ನಂಗಿಲ್ಲ, ಅದ್ರ ಮೇಲೆ ಜಾಸ್ತಿ ಆಗೈತೆ, ರಶ್ ಜಾಸ್ತಿ ಆಗಿದೆ. ಹೊಸ ಬಸ್ ಅಂದ್ರೆ 5 ವರ್ಷದಲ್ಲಿ ಒಂದು ಬಸ್ ಖರೀದಿ ಮಾಡಿಲ್ಲ, ಕೊರೋನಾ ಬಂತಂತ ನೆಪ ಹೇಳಿ ಒಂದೇ ಒಂದು ಹೊಸ ಬಸ್ ಖರೀದಿ ಮಾಡಿಲ್ಲ. ಈಗ ಜನರಿಗೆ ಡಿಮ್ಯಾಂಡ್ ಆಗಿದೆ, ನಮ್ಮ ಸರ್ಕಾರ ಬಂದು ಇನ್ನು ಬಜೆಟ್ ಆಗಿಲ್ಲ, 7ನೇ ತಾರೀಕು ಹೊಸ ಬಜೆಟ್ ಮಾಡಿ ಆ ಹೊಸ ಬಸ್ ಖರೀದಿ ಮಾಡಿ ಅದಕ್ಕೆ ಬಾಡಿ ಕಟ್ಟಿ ಆ ನಂತರ ರೋಡಿಗೆ ಬಿಡ್ಬೇಕಾದ್ರೆ ಎಷ್ಟು 1 ವರ್ಷ ಬೇಕೆ? ನಿನ್ನೆ ಹೊಸ ಸರ್ಕಾರ ಬಂದು ರೋಡಿಗೆ ಬಸ್ ಬಿಡ್ಬೇಕಾದ್ರೆ ಅಲ್ಲಿವರೆಗೆ ನಾವು ಏನಪ್ಪ ಮಾಡೋದು? ದಿನಾ ನಮಗೆ ಇಲ್ಲಿ ಮಕ್ಕಳಿಗೆ ಶಾಲೆಗೆ ಬಿಡ್ಬೇಕು, ಶಾಲೆಗೆ ಹೋಗೋ ಬಸ್ ಇಲ್ಲ. ಆ ನಂತರ ಇಲ್ಲಿ ಹೆಣ್ಣು ಮಕ್ಕಳು ಬಸ್ಸಿಗೆ ಫ್ರೀ ಆಗಿದ್ರಿಂದ ಹೆಣ್ಮಕ್ಳಿಗೆ ಬಿಟ್ಕೊಡ್ತಾ ಇಲ್ಲ, ಅವರೇ ಹತ್ತಿರ ಹೋಗ್ತಾ ಇದ್ದಾರೆ, ಆದ್ರಲ್ಲೂ ಅಡ್ಜಸ್ಟ್ ಮಾಡಿ ಬಸ್ ಬಿಡ್ತಾ ಇದ್ವಿ. ಆ ರೂಟ್ಗಳನ್ನ ಕ್ಯಾನ್ಸಲ್ ಮಾಡಿ ಲಾಂಗ್ ರೂಟ್ ಇದ್ದು ಬೇರೆ ಬೇರೆ ಬೆಳಗಾವು ಆ ಕಡೆ ಈ ಕಡೆ ಹೋಗೋದನ್ನೆಲ್ಲ ಕಟ್ ಮಾಡಿದ್ದೀನಿ. ಅಪ್ಪಾಜಿ ಬೆಳಗಾವು ಬೇಡ, ಧಾರವಾಡಕ್ಕೂ ಬೇಡ, ಬೆಂಗಳೂರಿಗೂ ಬೇಡ, ಸ್ಥಳೀಯ ಇಲ್ಲೇ ಓಡಿಸೋಂತ ಅವನ್ನೆಲ್ಲ ಕಟ್ ಮಾಡಿ ಅಡ್ಜಸ್ಟ್ ಮಾಡಿ ಬಸ್ ಬಿಡ್ತಾ ಇದ್ದೀವಿ. ಆದರೂ ಸಾಕಾಗ್ತಾ ಇಲ್ಲ. ಕಾರಣ ಅವತ್ತಿನ ಬಿಜೆಪಿ ಸರ್ಕಾರ ಒಂದು 5,000 ಬಸ್ ಖರೀದಿ ಮಾಡಿದ್ರೆ ಇವತ್ತು ಸಮಸ್ಯೆ ಆಗ್ತಿದ್ದ? ಈಗ ನೋಡಿ ಶಿಕ್ಷಕರ ಕೊರತೆ, ಇಡೀ ರಾಜ್ಯದಲ್ಲಿ 13,000 ಚಿಲ್ಲರ ಶಿಕ್ಷಕರ ಆಯ್ಕೆ ಆಗಬೇಕಾಗಿದೆ. ಅವತ್ತಿನ ಸರ್ಕಾರ ದರಿದ್ರ ಸರ್ಕಾರ ಅಂತ ಹೇಳ್ತೀನಿ ನಾನು, ಒಬ್ರು ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಶಿಕ್ಷಣ ಮಂತ್ರಿ ಇದ್ರಲ್ಲಿ ಅವಾಗ ಯಾರು? ನಾಗೇಶ್. ಆ ಪುಣ್ಯಾತ್ಮ ಹೇಳೋ, ಪ್ರತಿ ವರ್ಷನು ಇನ್ನು 3 ತಿಂಗಳಲ್ಲಿ ಹೊಸ ಶಿಕ್ಷಕರ ಆಯ್ಕೆ ಆಗುತ್ತೆ ಅಂತ ಹೇಳ್ತಾ ಬಂದ. 5 ವರ್ಷ ಹಕ್ಕಿ ಹಾಸ್ಯ ಬಿಟ್ಟು ನಾನು 5 ವರ್ಷ ಇದೇ ಮಾತೆ 5 ವರ್ಷ ಹೇಳಿ ಬಸವರಾಜ್ ನಿಮ್ಗೆ ಗೊತ್ತಲ್ಲ, ನೀವು ಹೇಳಿ ನಿಮ್ಮ ಹಿಂದೆ ಹೇಳಿ ನಿಮ್ಮ ಪತ್ರಿಕೆಯಲ್ಲಿ ಗೊತ್ತಲ್ರಿ, 5 ವರ್ಷ ಬಸವರಾಜ್ ಹೆಂಗೆ ಹೇಳಿ ಈ 3 ತಿಂಗಳಲ್ಲಿ ಶಿಕ್ಷಕರ ಕೊರತೆ ನೀಗಿಸ್ಬಿಡ್ತೇವೆ ಮಾಡಿದ್ರ ಮಾಡಕ್ಕಾಯ್ತಾ ನಿಮ್ಗೆ? ನೀವು ನೋಡಿದ್ರೆ ನಾನು ಮುಳುಗಡೆ ನಾಯಕ ಅಂತಾರೆ, ಮುಳುಗಡೆ ನಾಯಕಿಗೆ ವಿದ್ಯಾಭ್ಯಾಸದ ಕಡೆ ಗಮನ ಕೊಡ್ಬೇಕಲ್ಲ, ಮಕ್ಕಳ ಬಗ್ಗೆ ಗಮನ ಕೊಡ್ಬೇಕಲ್ಲ,
ಹಕ್ಕು ಪತ್ರ ಕೊಡ್ಬೇಕಂತ ಗಮನ ಕೊಡೋಕಲ್ಲ, 94C ಕೊಡ್ಬೇಕಲ್ಲ. ಮನೆಗಳಿಗೆ ಎಷ್ಟು ಕೊಟ್ಟೆ ಅಂತ ಹೇಳ್ರಿ. ಮನೆ ಬಂದವ ಮನೆ 5 ವರ್ಷ ಒಂದು ಮನೆ ಕೊಟ್ಟಿಲ್ಲ ಅಂದ್ರೆ ನೀವು ಏನ್ರಿ ರಾಜ್ಯ ಉದ್ಧಾರ ಮಾಡ್ತೀರಪ್ಪ? ಅಲ್ಲಿ ನೋಡಿದ್ರೆ ಮೋದಿಜಿಯವರು ಹೇಳ್ತಾರೆ ನಮ್ದು ಅಚ್ಚ ಜನ ಅಂತಾರೆ, ವಿಶ್ವಗುರು ಅಂತಾರೆ. ಇಲ್ಲಿ ಒಂದು ಮನೆ ಇಲ್ಲ, ಮನೆ ಬಿದ್ದವರಿಗೆ ದುಡ್ಡಿಲ್ಲ. 5 ವರ್ಷ ಹಿಂದೆ ಮನೆಯಲ್ಲಿ ಕಳ್ಕೊಂಡ್ರು, ಫ್ಲಡ್ ಅಲ್ಲಿ 5 ಲಕ್ಷ ಕೊಡ್ತೀನಿ ಅಂದ್ರು. ಪಾಪ ಇವತ್ತಿಗೂ ಟಾರ್ಪಾಲ್ ಹಾಕೊಂಡು ಕೂತಿದ್ದ. 5 ವರ್ಷದಲ್ಲಿ ಒಂದೇ ಆ ಮನೆ ಹತ್ತು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿದ್ರು 5 ಲಕ್ಷ ಕೊಡ್ತೀನಿ ಅಂದ್ರು. ಕೊಟ್ರ ನಮ್ ಬಡವರು ಪರ ಪಕ್ಷ ಬಿಜೆಪಿ ಅಂತ ಏನ್ ಕೊಟ್ರಿ ನೀವು? ನೀವು ಬಂದಿರೋದು ಒಂದೇ ಹಿಜಾಬು, ಪ್ರವೀಣ್ ಹತ್ಯೆ, ಹರ್ಷ ಹತ್ಯೆ ಇವೆಲ್ಲ ಕೊಟ್ರಿ ಅಷ್ಟೇ. ಅಲ್ಲಿ ಅವನ ಪ್ರವೀಣ್ ಹತ್ಯೆ ಆದ್ರೆ ಹಿಂದುತ್ವ ಹಿಂದೂಗಳು ಕೊಲೆ ಮಾಡ್ಬಿಟ್ರಿ ಅಂತ ಹೇಳಿ ಇಲ್ಲಿ ಬಂದು ಶಿವಮೊಗ್ಗ ಗಲಾಟೆ, ಹರ್ಷ ಕೊಲೆ ಆದ ತಕ್ಷಣ ಬಿಂಬಿಸ್ಕೊಂಡ್ರಿ, ಹಿಜಾಬ್ ಅಂತ ಕೂಡ ಗಲಾಟೆ ಮಾಡಿದ್ರಿ. ಏನ್ ಜನ ದಟ್ರ, ಜನ ನೋಡ್ತಾರೆ ನೋಡ್ತಾರೆ ಎಷ್ಟು ನೋಡ್ತಾರ. ಅದಕ್ಕಾಗಿ ನಿಮ್ಗೆ 65 ಸೀಟ್ ಕೊಟ್ಟಿದ್ದೀವಿ, ನಿಮ್ಗೆ ನೋಡಿ 65 ಸೀಟ್ ಕೊಟ್ಟಿದ್ದೀವ. ಇದನ್ನ ಬೇಕಿತ್ತ ನಿಮಗೆ? ಹರ್ಷನ್ ಕೇಸಲ್ಲಿ ಇವತ್ತು ಕೊಲೆ ಆಯ್ತು, ಹರ್ಷನ್ ಕೇಸು ಕೊಲೆ ಆಯ್ತು, ನಾ ಬೇಡ ಅಂದಿದ್ವ. ಅದು ಕಾಂಗ್ರೆಸ್ ಅವ್ರು ಮಾಡಿದ್ರ? ಯಾರೇ ಮಾಡ್ಲಿ, ಯಾವುದೇ ಜಾತಿ, ಮುಸ್ಲಿಮು, ಹಿಂದೂ, ಕ್ರಿಶ್ಚಿಯನ್, ಯಾವನೇ ಮಾಡ್ರಿ, ಒತ್ತು ಒಳ ಹಾಕ್ರಿ. ಅದನ್ನ ಯಾಕೆ ಬೇರೆ ಪಕ್ಷದವ್ರಿಗೆ ಬಿಂಬಿಸ್ತೀರಿ? ಕಾಂಗ್ರೆಸ್ ಅವ್ರು ಮಾಡಿದ್ರೆ ಅಂತ ಯಾಕೆ ಬಿಂಬಿಸ್ತೀರಿ? ನಾವು ಮಾಡಿದ್ರು ತಪ್ಪು, ಯಾವನ ಕೊಲೆ ಮಾಡಿದ ತಕ್ಷಣ ನಮ್ಮ ಮೇಲೆ ಹಾಕ್ಬಿಡೋದಂತೆ. ಒಂದು ಶಾಂತಿ ಆಯ್ತು ನೋಡ್ರಿ, ಈಶ್ವರಪ್ಪ ಹೊರಗ್ ಬೈಕ್ ಟಿಕೆಟ್ ಕೊಡ್ದೆ, ಅವ್ರ ಮಗನಿಗೆ ಕೊಡ್ದೆ, ಇಡೀ ಶಿವಮೊಗ್ಗ ಶಾಂತಿ ಆಯ್ತು. ಹೌದಲ್ಲ? ಆದ್ರೆ ಈಶ್ವರಪ್ಪ ತಂದ್ರಂತ ಇಡೀ ಜಿಲ್ಲೆ ಶಾಂತಿಯ ನೆಲೆ, ಶಾಂತಿಯ ತೋಟ ಅನ್ನೋದೇನು ಈಗ ಶುರುವಾಗಿದೆ ನೋಡ್ರಿ. ನಮ್ಗೆ ಮೊನ್ನೆ ಯಾವ್ದೊಂದು ಯಾರ್ದೋ ಗಲಾಟೆ ಆಗಿತ್ತು ಮೊನ್ನೆ ಶಿವಮೊಗ್ಗದಲ್ಲಿ, ಯಾರು ಹೊಡೆದಾಟ, ಅದನ್ನು ಹೊಂಟು ಬಿಟ್ಟಿದ್ರು ಬಿಂಬಿಸೆ. ಓ ಇದು ಹಿಂದೂ ಮುಸ್ಲಿಂ ಇದು ಅಂತ ಏನ್ರಿ ಹೇಳೋದು ಈ ತರ ಮಾಡುವಂತ? ಇದು ಯಾಕ್ರಿ ಬೇಕು ನಿಮಗೆ? ನಾವೇನು ಹಿಂದೂಗಳಲ್ವಾ? ನಮ್ಗೆ ಯಾಕೆ ಅದು ತರ್ತೀರಿ? ನೀವು ಹಿಂದೂಗಳಂದ್ರೆ ನೀವು ಮಾತ್ರ ಹಿಂದೂಗಳ, ಬಿಜೆಪಿ ಮಾತ್ರ ಹಿಂದೂಗಳ, ಕಾಂಗ್ರೆಸ್ ಏನು ಬೇರೆ? ಎಲ್ಲೇ ಕೊಲೆ ಆದ್ರೂ ಸಹ ಇದು ಕಾಂಗ್ರೆಸ್ ಕೈವಾಡ. ಈಗ ಹೇಳ್ಬೇಕು ನಾವು ಎಲ್ಲೇ ಕೆಲಸ ಆದ್ರೆ ಇದು ಬಿಜೆಪಿ ಕೈವಾಡ ಅಂತ ನಾವ್ ಹೇಳಕ್ಕಾಗತ್ತಾ? ಈಶ್ವರಪ್ಪ ಕೈವಾಡ ಅಂತ ಹೇಳಕ್ಕಾಗತ್ತಾ? ಯಡಿಯೂರಪ್ಪ ನೋಡಪ್ಪ, ಅಲ್ಲಿ ವಿಧಾನಸೌಧದಲ್ಲಿ ಧರಣಿ ಮಾಡ್ತೀರಿ, ನೀವು ಗ್ಯಾರಂಟಿ ಕಾರ್ಡ್ ಕೊಡ್ಬೇಕು, ನೀವು ಕೊಡೋದ್ರೆ ಧರಣಿ ಮಾಡ್ತೀವಿ. ಪಾಪ ಪರ ಇಲ್ಲ ಯಡಿಯೂರಪ್ಪನರೇ, 5 ವರ್ಷದಲ್ಲಿ ಒಂದು ಮನೆ ಕೊಟ್ಟಿಲ್ಲ, ಧರಣಿ ಮಾಡಿದ್ರ? ಯಡಿಯೂರಪ್ಪನರೇ, 5 ವರ್ಷದಲ್ಲಿ ಹಕ್ಕು ಪತ್ರ ಕೊಟ್ಟಿಲ್ಲ, ಧರಣಿ ಮಾಡಿದ್ರ? 5 ವರ್ಷದಲ್ಲಿ ಎಷ್ಟು ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಆಯ್ತು, ಧರಣಿ ಮಾಡಿದ್ರ? ಕೂಗಾಡಿದ್ರ? ನಿಮ್ ಕೇಂದ್ರ ಸರ್ಕಾರ ವಿರುದ್ಧ ಮೋದಿ ಅವರು ಏನ್ ಹೇಳಿದ್ರು? ಜನಧನ್ ಯೋಜನೆ ಅಕೌಂಟ್ ಮಾಡ್ರಿ, ಒಬ್ಬೊಬ್ಬರಿಗೆ 15 ಲಕ್ಷ ಆಗ್ತೇನೆ ಅಂದ್ರು. 15 ಲಕ್ಷ ಬಂತ, ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರು. 2 ಕೋಟಿ ಉದ್ಯೋಗ ಬಂತ ಅದನ್ನ ಕೇಳಿದ್ರ ನೀವು? ಉದ್ಯೋಗ ಮಾಡೋ ಮೊದ್ಲು ಬೋಂಡೆ ಮಾಡಿದೆ ಅಂದ್ರಿ. ಕೊಟ್ರ ನೀವು? ನಿಮಗೆ ಅದನ್ನ ಕೊಡಕ್ಕೆ ತಗೊಳಕ್ಕೆ ಯೋಗ್ಯತೆ ಇದ್ದವರು ಇವತ್ತು ವಿಧಾನಸೌಧದಲ್ಲಿ ಬಂದು ನೀವೆಲ್ಲ ಸ್ಟ್ರೈಕ್ ಮಾಡ್ತಿರಂತ ಬಿಜೆಪಿ ಅವ್ರು ನಮಗೆ ಎದುರಿಸ್ತೀರಾ? ನಮ್ಮ ಮುಖ್ಯಮಂತ್ರಿ ಯಾರು? ನುಡಿದಂತೆ ನಡೆಯುವಂತ ಮುಖ್ಯಮಂತ್ರಿ ರಾಜ್ಯದ ಸಿದ್ದರಾಮಯ್ಯ ಅವರು.